ವೀಳ್ಯದೆಲೆ ಬಗ್ಗೆ ಎಲ್ಲರಿಗೂ ಗೊತ್ತು. ಭಾರತೀಯ ಸಮಾಜದಲ್ಲಿ, ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಶುಭ ಸಮಾರಂಭಗಳಲ್ಲಿ ವೀಳ್ಯದೆಲೆ ಬಳಕೆ ತುಂಬಾ ಜಾಸ್ತಿ. ಹಾಗೆ ವಿವಿಧ ರೀತಿಯ ಪಾನ್ ಬೀಳಗಳನ್ನು ಸವಿಯುವ ಜನರು ಸಾಕಷ್ಟಿದ್ದಾರೆ. ಇದೆಲ್ಲದರ ಜೊತೆಗೆ ಇದು ಆರೋಗ್ಯಕ್ಕೂ ಬಹು ಉಪಯೋಗಿ ಅನ್ನೋದು ನಿಮಗೆ ಗೊತ್ತಾ? ಹೌದು, ಈ ವೀಳ್ಯದೆಲೆ ಸಾಕಷ್ಟು ರೋಗಗಳಿಗೆ ಪರಿಣಾಮಕಾರಿ ಔಷಧಿ. ವೀಳ್ಯದೆಲೆಯ ಅದ್ಭುತ ಔಷಧಿಯ ಉಪಯೋಗಗಳು ಹೀಗಿವೆ. ಇದು ಮಲಬದ್ಧತೆಯನ್ನ ನಿವಾರಿಸುತ್ತೆ, ಗ್ಯಾಸ್ಟ್ರಿಕ್ ನೋವನ್ನ ಕಮ್ಮಿಯಾಗಿಸುತ್ತೆ, ಬಾಯಿಯ ಆರೋಗ್ಯವನ್ನ ಉತ್ತೇಜಿಸುತ್ತೆ ಮತ್ತು ಬಾಯಿಯ ಕೆಟ್ಟ ವಾಸನೆಯನ್ನ ತಡೆಯುತ್ತೆ. ವೀಳ್ಯದೆಲೆಯ ಜೊತೆಗೆ ಸ್ವಲ್ಪ ಜೇನು ಮತ್ತು ಕರಿಮೆಣಸು ಅಗಿದು ತಿಂದ್ರೆ ಕೆಮ್ಮು ಮತ್ತು ಕಫದ ನಿವಾರಣೆಗೆ ಸಹಾಯ ಆಗುತ್ತೆ. ವೀಳ್ಯದೆಲೆಗಳನ್ನ ಜಜ್ಜಿ ಅದರ ರಸ ಲೇಪಿಸಿಕೊಂಡ್ರೆ ಗಾಯಗಳ ಉಪಶಮನಕ್ಕೆ ಸಹಕಾರಿ. ಕಿವಿ ನೋವುಗಳಿಗೆ ವೀಳ್ಯದೆಲೆಯ ರಸ ಅಥವಾ ತೈಲ ಉತ್ತಮ ಪರಿಹಾರ. ವೀಳ್ಯದೆಲೆ ದೇಹದ ವಾಸನೆಯನ್ನ ತಡೆಯುತ್ತೆ. ಇದು ದೇಹದ ಉಷ್ಣತೆಯನ್ನ ನಿಯಂತ್ರಿಸಿ ತಲೆನೋವನ್ನ ಕಮ್ಮಿಗೊಳಿಸುತ್ತೆ. ಕಾಮಪುರಾಣಗಳ ಅನುಸಾರ ವೀಳ್ಯದೆಲೆ ಒಂದು ಕಾಮೋತ್ತೇಜಕ ಮತ್ತು ಲೈಂಗಿಕ ತೊಂದರೆಗಳಿಂದ ಬಳಲ್ತಿರೋರಿಗೆ ರಾಮಬಾಣ ಅಂತ ಹೇಳಲಾಗಿದೆ. ನಿಮ್ಗೆ ವೀಳ್ಯದೆಲೆ ಬಗೆಗಿನ ಇವತ್ತಿನ ಸ್ಟೋರಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.